ಸಿಸಿ ಪಾಟೀಲ್ ಏನೋ ಹೇಳ್ತಾರೆ ಕೇಳ್ರಿ, ಅಪರೂಪಕ್ಕೆ ಕೇಳ್ತಾ ಇದಾರೆ, ಅಪರೂಪಕ್ಕೆ ಕೇಳ್ತಾ ಇದಾರೆ. ಡಿಸಿ ಕಚೇರಿ ಮುಂದೇನೋ ಬ್ರಿಜ್ ಒಂದ್ನಿಮಿಷ ಕೇಳ್ರಿ, ಒಂದ್ನಿಮಿಷ ನಾರಾಯಣ ಸ್ವಾಮಿ ಕೇಳ್ರಿ. ನಾನು ಪಿ ಡಬ್ಲ್ಯೂ ಡಿ ಸಚಿವನಾಗಿ ಮಾತಾಡ್ತೇನೆ. ಆ ಬ್ರಿಜ್ ರಸ್ತೆದ ಬಗ್ಗೆ ಸರ್, ಆ ರಸ್ತೆ ಏರಪ್ಪ ಒಂದ್ನಿಮಿಷ ಕೊಡ್ತಾರೆ ಕೊಡ್ರಿ ಸರ್. ಸನ್ಮಾನ್ಯ ಜಾರ್ಜ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಇಂದು ಇನ್ನೊಬ್ಬರು ಅಲ್ಲಿ ಡಿ ಸಿ ಇದ್ರು ಜಾನು ಏನೋ ಅಂಥೇಳಿ ಇದನ್ನು ಈ ಪ್ರಮಾಣದೊಳಗೆ ಮಾಡಲೇಬೇಕಂತೆ ಅಲ್ಲಿ ಡಿ ಸಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಅವತ್ತಿನ ಕಾಲಕ್ಕೆ ಹೇಳಿದರು ಇದನ್ನು ಮಾಡಬೇಕು ಅಂತೇಳಿ. ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಅವತ್ತಿನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಾರ್ಜ್ ಸಾಹೇಬರು ಆದೇಶ ಮಾಡಿದರು. ನಮ್ಮ ಸೆಕ್ರೆಟ್ರಿದು ಡಿಸೆಂಟ್ ನೋಟ್ ಇದೆ, ಇದು ಫಿಸಿಬಲ್ ಆಗೋದಿಲ್ಲ, ಇವತ್ತಿಲ್ಲ ನಾಳೆ ಬೀಳ್ಬೋದು ಅನ್ನುವಂಥದ್ದು. ಇಫ್ ಯು ವಿಲ್ ನಾಟ್ ಡೂ ಇಟ್ ಐ ವಿಲ್ ಸಸ್ಪೆಂಡ್ ಅನ್ನುವಂಥ ವಾರ್ನಿಂಗ್ ಕೊಟ್ಟಿದ್ದಕ್ಕೆ ಆ ಬ್ರಿಡ್ಜ್ ಆಗೈತೆ ಅನ್ನುವುದನ್ನು ತಮ್ಮ ಗಮನಕ್ಕೆ ತರ್ತಾನೆ ಸರ್. ದಟ್ಸ್ ಆಲ್. ಇವರು ಒಡವೆ ಕೊಡಿಸಿ ಅಂತ ಗಂಡನ ಹತ್ರ ಜಗಳ ಮಾಡಲ್ಲ, ಇವರೇ ಒಡವೆ ಮಾಡಿ ಮಾರಾಟ ಮಾಡ್ತಾರೆ. ತಿಂಗಳಿಗೆ ಲಕ್ಷಕ್ಕೂ ಹೆಚ್ಚು ಸಂಪಾದನೆ ಮಾಡ್ತಾರೆ. ನೀವು ಸಂಪಾದನೆ ಮಾಡಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್. ನಾನು ಉಸ್ತುವಾರಿ ಸಚಿವನಾಗಿದ್ದೆ, ಆ ಕೊಡಗಿನಲ್ಲಿ ಫೋಟೋ ಒಳಗಡೆ ಡಿ ಸಿ ಆಫೀಸ್ ಇತ್ತು. ಆ ಡಿ ಸಿ ಆಫೀಸಿಗೆ ಜಾಗ ಫಿಕ್ಸ್ ಮಾಡಿದವ್ರು ಯಾರು? ಆ ಜಾಗ ನಾನು ಡಿ ಸಿ ಆಫೀಸಿಗೆ ಬಂದಿದ್ದು. ಡಿ ಸಿ ಆಫೀಸಲ್ಲಿ ಒಳಗಡೆ ಹೋಗಿ ಉಸ್ತುವಾರಿ ಆಗಿದ್ದಾಗ ಒಳಗಡೆ ಹೋಗಿ ಜಾಗ ಇರಲಿಲ್ಲ. ನಾವು ಆ ಚರ್ಚ್ ಸ್ಕೂಲ್ ಅವರಿಗೆ ಹೇಳಿಬಿಟ್ಟು ಅಲ್ಲಿ ಬಿಡಿಸಿ ಮುಂದುಗಡೆಯಿಂದ ಒಂದು ರೋಡ್ ಮಾಡಿ ಅಂತ ಹೇಳಿದ್ರೆ ತಪ್ಪಾಯ್ತಾ? ಅದನ್ನು ಮಾಡಬೇಕಾದ್ರೆ ನೀವು ಟೆಕ್ನಿಕ್ ನೀವು ನೋಡಿ ಅಧ್ಯಕ್ಷ ಅಲ್ಲಿ ಡಿ ಸಿ ಆಫೀಸ್ ಮಾಡ್ತಾರ ಕೊಡಗಿನ ಮಡಿಕೇರಿಯಲ್ಲಿ, ಜಾಗ ಇರ್ಲಿಲ್ವಾ ಬೇರೆ? ಇವ್ರ್ಯಾಕೆ ಇವರೇ ಇಬ್ರು ಯಾರು ಎಮ್ ಎಲ್ ಎಗಳು ಇವರೇ ಒತ್ತಾಯ ಮಾಡಿಬಿಟ್ಟು ಮಾಡಿದ್ದು ಸೈಟ್ಗಳಲ್ಲಿ, ಇವರು ಸರಿಯಾದ ಜಾಗದಲ್ಲಿ ಮಾಡ್ಬೇಕು ತಾನೇ ಸರ್. ಈಗ ಅಲ್ಲಿ ಹೋಗ್ಲಿಕ್ಕೆ ನೀವು ಅದನ್ನ ನೀವು ನನ್ನ ಹೆಸರು ಹೇಳ್ತೀನಿ. ಡಿ ಸಿ ಆಫೀಸ್ ಆದ್ಮೇಲೆ ಅದಕ್ಕೆ ಹೋಗ್ಲಿಕ್ಕೆ ದಾರಿನೇ ಇರಲಿಲ್ಲ. ನಾನಲ್ಲಿ ಇದ್ದಾಗ ರಿಕ್ವೆಸ್ಟ್ ಮಾಡಿ ಏನಂತ ಇಟ್ಬಿಟ್ರೆ, ಆ ಚರ್ಚ್ ಅವ್ರದ್ದು ಸ್ಕೂಲ್ ಇತ್ತು, ಆ ಸ್ಕೂಲಿಂದ ಅದನ್ನು ಅವ್ರು ಇದು ಮಾಡಿ ಕಳ್ಸಿದ್ದೀವಿ. ನೋಡಿ ಬೇಕಾದ್ರೆ ಎನ್ಕೌಂಟ್ ಮಾಡ್ರಿ, ಯಾಕೆ ಎನ್ಕೌಂಟ್ ಮಾಡ್ರಿ? ಜಾಗ ಎಲ್ಲಿ ಇತ್ತು? ಅಲ್ಲಿ ಯಾವ ಜಾಗ ಇತ್ತು? ಸರ್ಕಾರಿ ನಿಮಿಷ ರಂಜನ್ ಬಿಡಿಸಿ, ನಿಮಗೆ ಎಲ್ಲೆಲ್ಲೋ ಸಮಾಚಾರ ಓದ್ತಾ ಇದೆ, ಅಪೋಸಿಷನ್ ಲೀಡರ್ ಮಾತಾಡ್ತಾ ಅಧ್ಯಕ್ಷರೇ ಇವರು ನೀವೇನ್ ಮಾಡ್ತಾ ಇದ್ರಿ? ಬೇರೆ ದಾರಿ ಇತ್ತು ಸರ್. ಇದ್ರಿ ಮಾನ್ಯ ಅಧ್ಯಕ್ಷರೇ, ನಾನೇನ್ ಹೇಳ್ತೀನಿ ಅಂತಂದ್ರೆ, ಈಗ ಅವರು ಅವ್ರದೇ ಆದಂತ ವಾದ ಮಂಡಿಸ್ತಾ ಇದ್ದಾರೆ. ಜಾರ್ಜ್ ಅವರು ಅವ್ರ ಮೇಲೆ ಸಿ ಸಿ ಪಾಟೀಲ್ ಹೇಳಿದ್ರು. ಅವರು ಟೆಕ್ನಿಕಲ್ ಪೀಪಲ್ ಇರೋದು ಯಾರ ಹತ್ರ? ಪಿ ಡಬ್ಲ್ಯೂ ಡಿ ಅವ್ರ ಹತ್ರ. ಅವ್ರೇನು ಕೊಡ್ತಾರೆ ಅದ್ರ ಪ್ರಕಾರ ಮಾಡಬೇಕಲ್ವಾ? ಕ್ವಾಲಿಟಿ ಮೇಂಟೈನ್ ಮಾಡೋರು ಯಾರು? ಅವರು ಜಾರ್ಜ್ ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿ ಕ್ವಾಲಿಟಿ ಇಲ್ಲದೆ ಮಾಡಿಬಿಡ್ತಾರ ಕೆಲಸನ? ಒಳ್ಳೇದಾಗಲಿ ಅಂತ ಹೇಳಿರ್ಬೋದು ಅಂತ ಸರ್ ಒಂದು ಹೇಳ್ತೀನಿ. ಆ ರೋಡ್ ಮಾಡಿದಾಗ ನಾನು ಉಸ್ತುವಾರಿ ಸಚಿವನಾಗಿ ಇರಲಿಲ್ಲ, ಗೊತ್ತಾಯ್ತಲ್ಲ. ಅದು ಮಾಡಬೇಕಾಗದ ಟೆಕ್ನಿಕಲ್ ಇದನ್ನ ಮಾಡ್ಬಿಟ್ಟು ಮಾಡಬೇಕಾಗಿತ್ತು. ಡಿಸಿಡೆಂಟ್ ನೋಟ್ ಇದ್ರೆ ಅಂತ ಹೇಳ್ಬಿಟ್ರೆ ಅದು ನೀವು ಸರ್ ಶಾಸಕರಾಗಿದ್ರಲ್ಲ ಸರ್, ಬೇಕಾದ್ರೆ ಕಡತ ಮಾಡ್ಬೇಕಾಗಿತ್ತು. ಸರಿ ಇಲ್ಲ ಅಂತ ಹೇಳ್ಬೇಕಾಗಿತ್ತು. ಜವಾಬ್ದಾರಿಯಿಂದ ಹೇಳ್ತೇನೆ, ಆ ಬ್ರಿಡ್ಜ್ ನಾವು ಬೀಳದಂಗೆ ಲೇಟೆಸ್ಟ್ ಟೆಕ್ನಾಲಜಿ ಉಪಯೋಗ ಮಾಡಿಕೊಂಡು ಏನು ಕ್ರಮ ತಗೋಬೇಕು ತಗೊಂಡಿದ್ದೇವೆ. ನಮ್ಮ ಅಧಿಕಾರಿಗಳು ಹಗಲಿ ರಾತ್ರಿ ಇದ್ದು ಆಕಸ್ಮಿಕ ಇಷ್ಟಾಗಿನೂ ಆ ಬ್ರಿಡ್ಜ್ ಏನಾದರೂ ತೊಂದರೆ ಆದ್ರೆ ಒತ್ತಾಯ ಆಕಸ್ಮಿಕ ಆ ಬ್ರಿಡ್ಜ್ ಈಗ ಮನೆ ಅಧ್ಯಕ್ಷ ಸಿ ಪಾಟೀಲ್ ರೇ ಆಯ್ತು. ಜಾರ್ಜ್ ಹೇಳಿದ್ರು ನೀವು ಮಾಡಿದ್ರಿ ಅಂತ ಇಟ್ಕೊಳ್ಳೋಣ. ಅಸ್ಯೂಮಿಂಗ್ ಫಾರ್ ದಿ ಆರ್ಗ್ಯುಮೆಂಟ್ಸ್ ಎಂಕ್ವೈರಿ ಮಾಡಿ.
ಯಾರು ಅದಕ್ಕೆ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಎನ್ಕ್ವೈರಿ ಆಗಲಿ. ಡಿ ಸಿ ಆಫೀಸೇ ಬಿದ್ದೋಯ್ತದೆ ಅಂತ ರಿಟೈನಿಂಗ್ ವಾಲ್ ಮಾಡೋ, ರಿಟೈನಿಂಗ್ ವಾಲೇ ಬಿದ್ದೋಗ್ತಾ ಇದೆ. ಮರಳು ಮೂಟೆಗಳು ಹಾಕವ್ರೆ, ಮರಳು ಮೂಟೆಗಳು ಹಾಕವ್ರೆ ಬಿದ್ದೋಯ್ತದೆ ಅಂತೇಳಿ ಪಿ ಡಬ್ಲ್ಯೂ ಅವರು ಮರಳು ಮೂಟೆ ಅದ್ ನೋಡಕ್ ಹೋದಕ್ಕೆ ಇವ್ರಿಗೆ ಈ ತರ ಮಾಡಿಸಿರೋದು. ಅದ್ ನೋಡಕ್ ಹೋದದಕ್ಕೆ ಅಲ್ಲ ಅಂತಾರೆ. ಹೌದು, ನಾ ನೋಡಕ್ ಹೋದದಕ್ಕೆ ನೀವೇ ಜಾಸ್ತಿ ಗೊತ್ತಾಗ್ತದೆ. ಏಳುವರೆ ಕೋಟಿ ಬೋಪಯ್ಯ ಅವರು ಏನು ಬೋಪಯ್ಯನವ್ರಿಗೆ ಅದಕ್ಕೇನು ಗೊತ್ತಿಲ್ಲ. ಎಂಕ್ವೈರಿ ಮಾಡಿಸ್ರಿ. ಅಲ್ಲ ಸರ್, ಎರಡು ದಿನದಲ್ಲಿ ಮುಗಿಯಿತು. ಹಂಗೆ ವಿರೋಧ ಪಕ್ಷದ ನಾಯಕರು ಮುಗಿಯಿತು ಸತ್ಯ ಹೇಳಕ್ ಹೋದ್ರೆ ನೀವು ಹಿಂಗಂತೀರಿ. ಏನು ಹೇಳಿದ್ರೆ ಮಧ್ಯದಲ್ಲಿ ಮಾತಾಡ್ಬಿಡಿ, ನೀವು ಸ್ವಲ್ಪ ಕೂತ್ಕೊಳ್ಳಿ, ನಾವು ಜಲ್ದಿ ಮುಗೀತದೆ. ಎಂಕ್ವೈರಿ ಮಾಡಿಸ್ರಿ, ಉತ್ತರ ಕೊಡುವಾಗ ಹೇಳಿ. ಇವರು ಒಡವೆ ಕೊಡಿಸಿ ಅಂತ ಗಂಡನ ಹತ್ರ ಜಗಳ ಮಾಡೋದು, ಇವರೇ ಒಡವೆ ಮಾಡಿ ಮಾರಾಟ ಮಾಡ್ತಾರೆ, ತಿಂಗಳಿಗೆ ಲಕ್ಷಕ್ಕೂ ಹೆಚ್ಚು ಸಂಪಾದನೆ ಮಾಡ್ತಾರೆ. ನೀವು ಸಂಪಾದನೆ ಮಾಡಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್.